ದೊಡ್ಡೇರಿ ಹೋಬಳಿಯಲ್ಲಿ ಐಮಾಸ್ಟ್ ದೀಪ ಅಳವಡಿಸುವ ಕಾಮಗಾರಿಗೆ ಭೂಮಿ ಪೂಜೆ ಹಾಗೂ ಬಾಬು ಜಗಜೀವನ್ ರಾಮ್ ಸಮುದಾಯ ಭವನದಲ್ಲಿ ವಿವಿಧ ಯೋಜನೆಯಡಿ ವಸತಿ ನಿರ್ಮಾಣಕ್ಕೆ ಫಲಾನುಭವಿಗಳಿಗೆ ಕಾರ್ಯಾದೇಶ ಪತ್ರ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ತದನಂತರದಲ್ಲಿ ಅಮೃತ ಕಿರುಸಾಲ ಯೋಜನೆ ಅಡಿಯಲ್ಲಿ 50 ಸ್ತ್ರೀಶಕ್ತಿ ಸ್ವಸಹಾಯ ಸಂಘಗಳಿಗೆ ಚೆಕ್ ವಿತರಣಾ ಕಾರ್ಯಕ್ರಮವನ್ನು ಮಧುಗಿರಿ ತಾಲೂಕು ಪಂಚಾಯಿತಿ ಸಾಮರ್ಥ್ಯ ಸೌಧದಲ್ಲಿ ಮಾನ್ಯ ಶಾಸಕ ವೀರಭದ್ರಯ್ಯನವರು ಹಸ್ತಾಂತರಿಸಿದರು. ಸ್ವಾಮಿ ಶ್ರೀಶಕ್ತಿ ಸಂಘ ವನ್ನಾಪುರ ವಸತಿ ನಿರ್ಮಾಣ ಪತ್ರ ಹಸ್ತಾಂತರ ಮಾಡಿ ಮಾತನಾಡಿದ ಶಾಸಕ ವೀರಭದ್ರಯ್ಯ, ರೈತರಿಗೆ ಮುಖ್ಯವಾಗಿ ಜಮೀನುಗಳಿಗೆ ನೀರು ಹರಿಯಲು ಬೋರ್ವೆಲ್ಗಳು ಕಾರ್ಯನಿರ್ವಹಿಸಬೇಕಾಗುತ್ತದೆ, ಅದಕ್ಕೆ ಎಲೆಕ್ಟ್ರಿಸಿಟಿ ಅತ್ಯವಶ್ಯಕ. ಇದೇ ವಿಚಾರವಾಗಿ ಹೀರೇಗೊಂಡನಹಳ್ಳಿಯಲ್ಲಿ ಎಲೆಕ್ಟ್ರಿಕ್ ಸಬ್ಸ್ಟೇಷನ್ ಕೂಡ ಶೀಘ್ರದಲ್ಲಿ ಪ್ರಾರಂಭ ಮಾಡಲಿದ್ದೇವೆ. ಇದುವರೆಗೂ ಹಲವಾರು ಕಾಮಗಾರಿಗಳನ್ನು ಸರ್ಕಾರದ ಅನುದಾನದಿಂದ ಕಷ್ಟಪಟ್ಟು ನಿಮ್ಮ ಮಧುಗಿರಿ ಅಭಿವೃದ್ಧಿಗಾಗಿ ಶ್ರಮಿಸಿದ್ದೇನೆ ಎಂದು ಹೇಳಿದರು. ಬೋರ್ ಕೊರೆಸೋರ ಇಲ್ಲವ್ರೆ, ನನಗೆ ನಾನೇನಾದ್ರು ಬೇರೆ ಕಾರ್ಯಕ್ರಮ ಮಾಡ್ಕೊಳ್ಬೇಕು, ಇನ್ ಬೋರ್ ಅಲ್ಲಿ ಏನು ಪ್ರಯೋಜನ ಆಗಲ್ಲ ಅಂತಕ್ಕಂತ ಮಾತನ್ನ ಹೇಳ್ತಾ ಇದ್ರು. ನಾನು ಅವ್ರಿಗೆ ಹೇಳ್ತೇನೆ, ರೈತ ಇಲ್ಲಿಬೇಕು, ಕೊರೆಸೋದಲ್ಲ ಮುಖ್ಯ, ನೀರು ಬರಬೇಕು, ಅದ್ರ ಜೊತೆಗೆ ಒಳ್ಳೆ ಕ್ವಾಲಿಟೇಟಿವ್ ಎಲೆಕ್ಟ್ರಿಸಿಟಿ ಕೂಡ ಸಿಗ್ಬೇಕು ಅಂತಕ್ಕಂತ ತೀರ್ಮಾನವನ್ನು ಮಾಡಿ ಒಂದು ಹಿರೇಗೌಡಿ ಹತ್ರ ಇರ್ತಕ್ಕಂಥ ಜಾಗದಲ್ಲಿ ಒಂದು ಸಬ್ಸ್ಟೇಷನ್ ಕೂಡ ಮಾಡಿಸ್ಲಿಕ್ಕೆ ಇನ್ನೇನು ಕೆಲವೇ ದಿನದಲ್ಲಿ ನಾವು ಭೂಮಿ ಪೂಜೆಯನ್ನು ಸಹ ಮಾಡಲಿದ್ದೇವೆ. ಇದರಿಂದ ರೈತಾಪಿ ಜನಗಳಿಗೆ ಅನುಕೂಲ ಆಗ್ತದೆ. ಕಾಂತಣ್ಣ ಮಾತಾಡ್ತಾ ಹೇಳಿದ್ರು, ಬೆಲ್ಲದ ಮಡುಗಳಲ್ಲಿ ಒಂದು 336 ಎಕರೆ ಜಮೀನ ಭೂಸ್ವಾಧೀನ ಪಡಿಸಿಕೊಂಡು ಒಂದು ಇಂಡಸ್ಟ್ರಿಯಲ್ ಕ್ಲಸ್ಟರ್ ಮಾಡಬೇಕು ಅಂತಕ್ಕಂಥದ್ದು ಇದು ಪ್ರಪ್ರಥಮವಾಗಿ ತಾಲೂಕಿನಲ್ಲಿ ಜಾರಿ ಆಗ್ತಾ ಇರತಕ್ಕಂಥದ್ದು. ನಮ್ಮ ಹುಡುಗರುಗಳು ಇವತ್ತು ಬೆಂಗಳೂರಿಗೆ ಅಥವಾ ಈ ಕಡೆ ಹಿಂದೂಪುರಕ್ಕೆ ಅಥವಾ ಈ ಕಡೆ ಇನ್ನೊಂದು ಕಡೆ ಹೋಗಿ ಗಾರ್ಮೆಂಟ್ಸ್ ನಲ್ಲಿ ಇನ್ನು ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿ ಜೀವನ ಹೊರಗಂತ ಇರೋದನ್ನ ನೋಡ್ತಾ ಇದ್ದಾರೆ. ಅವರು ಬೆಂಗಳೂರಿನಲ್ಲಿ 15,000 ರೂಪಾಯಿ ಸಂಬಳ ಅಥವಾ 20,000 ರೂಪಾಯಿ ಸಂಬಳ ತಗೊಂಡ್ರು ಸಹ ಜೀವನ ನಿರ್ವಹಣೆ ಬಹಳ ಬಹಳ ಕಷ್ಟ ಆಗ್ತದೆ. ಅದೇ ಒಂದು 12-15,000 ರೂಪಾಯಿ ತಗೊಂಡ್ರು ಊರಿನಲ್ಲೇ ಇರೋದಾದ್ರೆ ಅದರಲ್ಲೇನೆ ಬೇಕಾದಷ್ಟು ಹಣವನ್ನ ಒಂದು ಅರ್ಧ ಭಾಗ ಹಣವನ್ನ ನಾವು ಉಳಿಸ್ಬೋದು. ಜೊತೆಗೆ ಒಂದು ಫೀಲಿಂಗ್ ಆಫ್ ಸೆಕ್ಯೂರಿಟಿ ಇರ್ತದೆ. ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಸ್ತ್ರೀಶಕ್ತಿ ಸ್ವಸಹಾಯ ಸಂಘಗಳಿಗೆ ಶಾಸಕರು ವೀರಭದ್ರಯ್ಯ ಚೆಕ್ ವಿತರಿಸಿದರು. ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಪುರಸಭಾ ಸದಸ್ಯ ಎಂಆರ್ಜೆ ಮಾತನಾಡಿ, ಸುಮಾರು 51 ಸ್ತ್ರೀಶಕ್ತಿ ಸ್ವಸಹಾಯ ಸಂಘಗಳಿಗೆ ಚೆಕ್ ವಿತರಣೆ ಮಾಡುತ್ತಿರುವುದು ಎಲ್ಲಾ ಮಹಿಳೆಯರಿಗೆ ಸಹಾಯವನ್ನ ಒದಗಿಸಲು ಸರ್ಕಾರದ ಜೊತೆ ಮಾತನಾಡಿ ಇಂದು ಎಲ್ಲಾ ಮಹಿಳೆಯರಿಗೆ ಸಹಾಯ ಹಸ್ತವಾಗಿ ನಿಂತಿದ್ದಾರೆ ಎಂದು ಹೇಳಿದರು. ಹೆಣ್ಣು ಮಕ್ಕಳು ಒಂದು ಸಂಘ ಏನು ಕಟ್ಕೊಂಡಿದ್ದೀರಾ ನೀವು, ಆ ಸಂಘಕ್ಕೆ ಯಾವುದೋ ಒಂದು ರೀತಿಯಲ್ಲಿ ಸರ್ಕಾರದಿಂದ ಅನುದಾನ ಕೊಡಿಸಿ ಅವ್ರ ಸಂಘನ ಉತ್ತಮವಾದಂಥ ರೀತಿಯಲ್ಲಿ ಬೆಳೆಸ್ಕೊಂಡೋಗ್ಲಿ, ಅವ್ರ ಮನೆಗೆ ಒಳ್ಳೆಯದಾಗಲಿ ಅನ್ನೋ ಉದ್ದೇಶ ಇಟ್ಕೊಂಡು ನಮ್ಮ ಶಾಸಕರು 50-51 ಜನ ಫಲಾನುಭವಿಗಳನ್ನ ಆಯ್ಕೆ ಮಾಡಿದ್ದಾರೆ. ಉದ್ದೇಶ ಇಷ್ಟೇ, ಯಾರಿಗೋ ಹೇಳಿ ಯಾರಿಗೋ ಕೊಟ್ಬಿಟ್ಟು ಏನೋ ನನಗೆ ಗೊತ್ತಿಲ್ಲ ಅನ್ನೋಂಗೆ ಇರ್ಬೋದಾಯ್ತು. ಆದರೆ ನನಗೆ ಬೇಕೋ ಬೇಡ ಅನ್ನೋಂಗೆ ಎಷ್ಟೋ ಶಾಸಕರು ಇರ್ತಾರೆ, ಇಲ್ಲ ಅದಾಗಲಿ ಮಾಡಲೇಬೇಕು ಅನ್ನೋ ಉದ್ದೇಶದಿಂದ ಸರ್ಕಾರದಲ್ಲಿ ಹೋಗಿ ಅದ್ರ ಬಗ್ಗೆ ಮಾತುಕತೆ ಆಡಿ ತರಬೇಕು, ಹೆಣ್ಮಕ್ಳಿಗೆ ಇದು ಒಳ್ಳೇದಾಗಲಿ ಅನ್ನೋಂಥ ಉತ್ತಮವಾದಂಥ ಶಾಸಕರು ನಮ್ಗೆ ಸಿಕ್ಕಿರೋದು ತುಂಬ ಸಂತೋಷದ ವಿಚಾರ. ಮಧುಗಿರಿ ಕ್ಷೇತ್ರಕ್ಕೆ ಇಂಥ ಶಾಸಕರು ಮುಂದೇನೂ ಅವಶ್ಯಕತೆ ಇದೆ, ಇಂಥ ಶಾಸಕರು ಬೇಕು. ಯಾಕೆಂದರೆ ತುಂಬ ಸರಳ ನಮ್ಮ ಎಮ್ ಎಲ್ ಎವರು ಅಂಥ ವ್ಯಕ್ತಿತ್ವ. ಈಗ ಬೇರೆಯವ್ರು ಯಾರೋ ಎಮ್ ಎಲ್ ಎಗಳು ಹಿಂದೆ ಆಗಿದ್ದಾರೆ, ನೋಡಿದ್ದೀವಿ, ಎಲ್ಲ ಮಾಡಿದ್ವಿ, ನಿಮ್ಮ ಕುಂಡಿಸ್ಕೊಂಡು ಈ ಥರ ಮಾತಾಡಿದ್ದಾಗಲಿ ಏನಮ್ಮ ಏನು ಬೇಕು ಅಂತ ಕೇಳೋರು ಯಾರೂ ಇರಲಿಲ್ಲ. ಹೆಣ್ಮಕ್ಳು ನಿಮ್ಮೆಲ್ಲರ ಆಶೀರ್ವಾದದಿಂದ ಹಿಂದೆ ನಮ್ಮ ಶಾಸಕರು ಗೆದ್ದಿದ್ದಾರೆ. ಮುಂದುವರೆದಂಥ ವಿಧಾನಸಭಾ ಕ್ಷೇತ್ರ ಚುನಾವಣೆಯಲ್ಲೂ ಸಹ ಇಂಥವ್ರನ್ನ ಒಳ್ಳೆಯವ್ರನ್ನ ನಾನು ಹೇಳಿದ್ದು, ಇಂಥವ್ರನ್ನ ಆಯ್ಕೆ ಮಾಡಿದ್ರೆ ನಿಮ್ಮಂಥ ಹೆಣ್ಮಕ್ಳಿಗೆ ಸ್ವಸಹಾಯ ಸಂಘಗಳಾಗ್ಬೋದು, ಹೆಣ್ಮಕ್ಳಿಗಾಗ್ಬೋದು, ಒಂದು ಜೀವನ ಆಧಾರಿತವಾಗಿ ಮಾಡುವಂಥ ಸರ್ಕಾರದ ಸವಲತ್ತುಗಳನ್ನ ನಿಮಗೆ ತಲುಪುವಷ್ಟು ಮಟ್ಟಕ್ಕೆ. ಯಾಕಂದ್ರೆ ಒಬ್ಬ IAS ಆಫೀಸರ್ ಆಗಿ ಸರ್ಕಾರದಲ್ಲಿ ಏನು ಸಿಗುತ್ತೆ ಏನು ಸಿಗಲ್ಲ ಯಾವ್ಯಾವ ಸವಲತ್ತುಗಳನ್ನ ನಾವು ತರಬೇಕು ಅನ್ನೋ ಬುದ್ಧಿವಂತಿಕೆ ನಮ್ಮ ಶಾಸಕರಿಗೆ ಇದೆ. ಒಟ್ಟಾರೆಯಾಗಿ ದೊಡ್ಡೇರಿಯಲ್ಲಿ ಹೈಮಾಸ್ ದೀಪ ಅಳವಡಿಸಿರುವುದು ಸಾರ್ವಜನಿಕರಿಗೆ ಸಂತಸದ ಸುದ್ದಿಯಾಗಿದೆ. ಜೊತೆಗೆ ಸ್ತ್ರೀಶಕ್ತಿ 51 ಸ್ವಸಹಾಯ ಸಂಘಗಳಿಗೆ ಸುಮಾರು 1,00,000 ರೂಪಾಯಿಗಳ ಚೆಕ್ಗಳನ್ನ ವಿತರಿಸಿರುವುದು ಸಹ ಒಳ್ಳೆಯ ಕಾರ್ಯವಾಗಿದೆ. ಇನ್ನು ಈ ಸಂದರ್ಭದಲ್ಲಿ PDO ಶಿಲ್ಪ, ಇಂಜಿನಿಯರ್ ಕೃಷ್ಣಪ್ಪ, ವಿಜಯ್ ಕುಮಾರ್, ಪಂಚಾಯಿತಿ ಸದಸ್ಯರುಗಳು, ಮುಖಂಡರು ಹಾಜರಿದ್ದರು.